ಇಲ್ಲ ಇವತ್ತು ಅಲ್ಲ, ಇವತ್ತು ಮತ್ತೊಂದು ಕಡೆ ಧ್ವಜಾರೋಹಣ ಇದೆ, ಅದು ಕೂಡ 76ನೇ ವರ್ಷದ ಧ್ವಜಾರೋಹಣ. ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ರಿ 50,000 ಬೆಂಗಳೂರಲ್ಲಿ. ನಾನೇ ಆ ಕಾರ್ಯಕ್ರಮದ ಇನ್ಚಾರ್ಜು. ಆ ದೃಷ್ಟಿಯಿಂದ ಅದು ಧ್ವಜಾರೋಹಣನೇ. ಇಲ್ಲಿ ಧ್ವಜಾರೋಹಣ ಎಷ್ಟು ಮುಖ್ಯನೋ ಅಲ್ಲೂ ಧ್ವಜಾರೋಹಣ ಅಷ್ಟೇ ಮುಖ್ಯ. ನಾನು ಬೇರೆ ಪರ್ಸ್ನಲ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ, ಅಲ್ಲಿ ಧ್ವಜಾರೋಹಣ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲೇ ಇದ್ದಿದ್ದು, ನಂದು ಚಾಮರಾಜಪೇಟೆಯಲ್ಲೇ ಧ್ವಜಾರೋಹಣ ಮಾಡಬೇಕು ಅಂತ ನಿಗದಿಯಾಗಿದ್ದು. ಆದರೆ ಮಂಡ್ಯದ ಮೇಲೆ ಪ್ರೀತಿಯಿಂದ ನಾನು ಇಲ್ಲಿ ಮಂಡ್ಯನ ಆಯ್ಕೆ ಮಾಡ್ಕೊಂಡು ಮಂಡ್ಯಕ್ಕೆ ಬಂದಿದ್ದೆ. ಇಲ್ಲಾಂದರೆ ಅಲ್ಲೇ ಧ್ವಜಾರೋಹಣ ಮಾಡಬೇಕು ಅಂತ ಎಲ್ಲರ ಬಯಕೆ ಇತ್ತು. ಇಲ್ಲ, ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲರೂ ಇರ್ತಾರೆ, ಅಲ್ಲೂ ಕೂಡ ಸುಮಾರು 50,000 ಜನ ಸೇರ್ತಾ ಇದ್ದಾರೆ ಅಲ್ಲೂ ಕೂಡ. ಸೊ ಅವರು ಕೂಡ ನಮ್ಮ ಮಕ್ಕಳೇ, ಅವರು ಕರ್ನಾಟಕದವರೇ, ಅವರು ಭಾಳ ಜನ. ಅದರಲ್ಲಿ ಒಂದು 15-20% ಮಂಡ್ಯದವರೇ ಇದ್ದಾರೆ ಬೆಂಗಳೂರಲ್ಲಿ. ಅದರಿಂದ ಮಂಡ್ಯ ಬೇರೆ ಬೆಂಗಳೂರು ಬೇರೆ ಅಲ್ಲ, ಅಲ್ಲೂ ಕೂಡ ಮಂಡ್ಯದ ಮಕ್ಕಳೇ ಇರೋದು ಭಾಳ ಜನ. ಇಲ್ಲ, ಅವರೆಲ್ಲ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಇಲ್ಲ, ಇವತ್ತು ಅಲ್ಲ, ಇವತ್ತು ಮತ್ತೊಂದು ಕಡೆ ಧ್ವಜಾರೋಹಣ ಇದೆ, ಅದು ಕೂಡ 76ನೇ ವರ್ಷದ ಧ್ವಜಾರೋಹಣ. ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ರಿ 50,000 ಬೆಂಗಳೂರಲ್ಲಿ. ನಾನೇ ಆ ಕಾರ್ಯಕ್ರಮದ ಇನ್ಚಾರ್ಜು. ಆ ದೃಷ್ಟಿಯಿಂದ ಅದು ಧ್ವಜಾರೋಹಣನೇ. ಇಲ್ಲಿ ಧ್ವಜಾರೋಹಣ ಎಷ್ಟು ಮುಖ್ಯನೋ ಅಲ್ಲೂ ಧ್ವಜಾರೋಹಣ ಅಷ್ಟೇ ಮುಖ್ಯ. ನಾನು ಬೇರೆ ಪರ್ಸ್ನಲ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ, ಅಲ್ಲಿ ಧ್ವಜಾರೋಹಣ ಮಾಡೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲೇ ಇದ್ದಿದ್ದು, ನಂದು ಚಾಮರಾಜಪೇಟೆಯಲ್ಲೇ ಧ್ವಜಾರೋಹಣ ಮಾಡಬೇಕು ಅಂತ ನಿಗದಿಯಾಗಿದ್ದು. ಆದರೆ ಮಂಡ್ಯದ ಮೇಲೆ ಪ್ರೀತಿಯಿಂದ ನಾನು ಇಲ್ಲಿ ಮಂಡ್ಯನ ಆಯ್ಕೆ ಮಾಡ್ಕೊಂಡು ಮಂಡ್ಯಕ್ಕೆ ಬಂದಿದ್ದೆ. ಇಲ್ಲಾಂದರೆ ಅಲ್ಲೇ ಧ್ವಜಾರೋಹಣ ಮಾಡಬೇಕು ಅಂತ ಎಲ್ಲರ ಬಯಕೆ ಇತ್ತು. ಇಲ್ಲ, ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲರೂ ಇರ್ತಾರೆ, ಅಲ್ಲೂ ಕೂಡ ಸುಮಾರು 50,000 ಜನ ಸೇರ್ತಾ ಇದ್ದಾರೆ ಅಲ್ಲೂ ಕೂಡ. ಸೊ ಅವರು ಕೂಡ ನಮ್ಮ ಮಕ್ಕಳೇ, ಅವರು ಕರ್ನಾಟಕದವರೇ, ಅವರು ಭಾಳ ಜನ. ಅದರಲ್ಲಿ ಒಂದು 15-20% ಮಂಡ್ಯದವರೇ ಇದ್ದಾರೆ ಬೆಂಗಳೂರಲ್ಲಿ. ಅದರಿಂದ ಮಂಡ್ಯ ಬೇರೆ ಬೆಂಗಳೂರು ಬೇರೆ ಅಲ್ಲ, ಅಲ್ಲೂ ಕೂಡ ಮಂಡ್ಯದ ಮಕ್ಕಳೇ ಇರೋದು ಭಾಳ ಜನ. ಇಲ್ಲ, ಅವರೆಲ್ಲ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ.